ಯಾವುದೋ ಒಂದು ಹಾಸ್ಟೆಲ್ ಪೇಪರ್ ಹಾಕಕ್ಕೆ ಹೋಗಿದ್ದೆ ಕಣ್ರಿ, ಆ ಪೇಪರಲ್ಲಿ ಪ್ರತಿ ಸಲ ಹಾಕೋ ಒಂದು ದಿವಸ ನಿಂಗೆ ಪೇಪರ್ ಎಸ್ದೇ ಬರಲೇ ಇಲ್ಲೋ ಅಂದವ್ನು ಯಾರೋ ಒಬ್ಬ. ನಾನು ಬಂತಾರೆ ಸಾರ್ ಅಂತ ಬಗ್ಗೆ ನೋಡ್ಬಿಟ್ಟು ಹೋದೆ, ಹೋದ ತಕ್ಷಣ ಭಾಗ ಹಾಕೊಂಬಿಟ್ಟ. ಅಯ್ಯಾ, ಕನ್ನಡ ಮಾಣಿಕ್ಯ ಯೂಟ್ಯೂಬ್ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ವಾ? ರೀ, ನಂತರ ನೂರಾರು ಅದ್ಭುತ ಕಾಣದ ಕಂಡಿರುವ ನೂರಾರು ಅದ್ಭುತ ಕಲಾವಿದರ ಜೀವನವನ್ನು, ಅವರ ವಿಶೇಷವಾದಂಥ ಘಟನೆಗಳನ್ನ ನೀವು ಕೇಳಬೇಕು ಅಂದರೆ ದಯವಿಟ್ಟು ಕನ್ನಡ ಮಾಣಿಕ್ಯ ಯೂಟ್ಯೂಬ್ ಚಾನಲ್ಗೆ ದಯವಿಟ್ಟು ನೀವು ಸಬ್ಸ್ಕ್ರೈಬ್ ಮಾಡಬೇಕು. ಈಗಲೇ ಆ ಬಟನ್ನ ಒದ್ಬಿಡಿ, ಗಂಟೆ ಅಲ್ಲಾಡ್ಬಿಡಲಿ. ಕಾಲೇಜು ಅಂದ ತಕ್ಷಣ ಮತ್ತೆ ನನಗೆ ಹೆಚ್ಚು ನೆನಪನ್ನು ಉಳಿಯೋದು ನನ್ನ ಸೈಕಲ್ ಸವಾರಿ. ನನಗೆ ಭಾಳ ಕಷ್ಟಪಟ್ಬಿಟ್ಟು ಒಂದು ಸೆಕೆಂಡ್ ಹ್ಯಾಂಡ್ ಸೈಕಲ್ಲು, ಆ ಕಾಲದಲ್ಲಿ ಹೀರೋ ಅಂತ ಒಂದು ಸೈಕಲ್ ಹೆಸರು, ನಾನೇನು ಹೀರೋ ಇದ್ದಂಗೆ ಇರಲಿಲ್ಲ, ಆದರೂ ಒಂದು ಹೀರೋ ಸೈಕಲ್ನ ತಗೊಟ್ಟಿದ್ರು ಸೆಕೆಂಡ್ ಹ್ಯಾಂಡು. ಯಾಕೆ ತೆಗೆಸ್ಕೊಂಡೆ ಅದನ್ನ ಅಂತಂದರೆ, ಮನೆಯಲ್ಲಿ ನಾನು ಆಗ ವಿಶ್ವಕನ್ನಡ ಸಮ್ಮೇಳನ ಮೈಸೂರಿನಲ್ಲಿ ನಡೀತಾ ಇದೆ, ಅದರ ಅಂಗವಾಗಿ ಕನ್ನಡ ಸಂಸ್ಕೃತಿ ಇಲಾಖೆಯವರು ಪುಸ್ತಕಗಳನ್ನ ಬಿಟ್ಟಿದ್ದಾರೆ, ನಾನು ಪುಸ್ತಕಗಳನ್ನ ಪರ್ಚೇಸ್ ಮಾಡಬೇಕು, ನನಗೆ ಅವಕಾಶ ಮಾಡಿಕೊಡಿ ಅಂತ ಮನೇಲಿ ಕೇಳಿದೆ. ಕೊಡಲಿಲ್ಲ ನಮ್ಮಪ್ಪ. ಪುಸ್ತಕ ಯಾಕೆ ಕೊಂಡ್ಕೊಂಡು ಓದಬೇಕು? ಲೈಬ್ರರಿಲಿ ಓದು, ಅಥವಾ ಸುಮ್ಮನೆ ತೊಗೊಂಡು ಓದ್ಬಿಟ್ಟು ಹಿಂಗೆ ಇಟ್ಬಿಟ್ರೆ ಮುಗಿದೈತಲ್ಲ ಪುಸ್ತಕ, ಓದಾದ್ಮೇಲೆ ಏನು ಅದರ ಬೆಲೆ ಅಂತ ನಮ್ಮಪ್ಪ ನಮ್ಮ ಮಾವ ಎಲ್ಲ. ಸರಿ, ನಾನು ಇರಲಿ ಅಂತ ಹಿಂಗೆ ಅಂದ್ಬಿಟ್ರಲ್ಲ, ಮನೇಲಿ ಕೊಡಲ್ಲ ಅಂದ್ಬಿಟ್ರಲ್ಲ. ಎಲ್ಲ ರೊಚ್ಚುಗಳು ಎಲ್ಲ ಹಠಗಳು ಸಾತ್ವಿಕವಾಗಿ ಆದರೂ ಹುಟ್ಟುವುದು ಹದಿಹರಿಯದಲ್ಲಿ, ಕಾಲೇಜು ಓದುವಾಗ. ನೀವು ಕಾಲೇಜು ಫಸ್ಟ್ ಪಿ ಯು ಸಿ ಸೆಕೆಂಡ್ ಪಿ ಯು ಸಿಲಿ ಯಾವುದಾದ್ರು ಒಂದು ಹುಡುಗನ ಮನಸ್ಥಿತಿಯನ್ನು ಪೂರ್ಣವಾಗಿ ಬದಲು ಮಾಡಿದರೆ, ಅವನ ವ್ಯಕ್ತಿತ್ವ ಮಾಗುವ ಹಾಗೆ ಮಾಡಿದರೆ, ಅವನು ಪಕ್ಕ ದೊಡ್ಡ ಮನುಷ್ಯ ಆಗ್ಬಿಡ್ತಾನೆ. ತುಂಬ ಒಳ್ಳೆಯ ಏಜ್ ಅದು. ಅಂಥದ್ದೊಂದು ಏಜಿನಲ್ಲಿ ನನಗೆ ಪುಸ್ತಕಗಳ ಪರಿಚಯ ಆಯಿತು. ನನ್ನ ಗೆಳೆಯನೊಬ್ಬನ ಕೇಳಿದೆ ಈ ಥರ ನಮ್ಮಲ್ಲಿ ಕೊಡಲ್ಲ ಅಂದ್ಬಿಟ್ರು. ಅಯ್ಯೋ ದಡ್ಡ, ಯಾಕೋ ಹೆದರ್ಕೋತೀಯ ನೀನು, ನೀನೇ ದುಡಿ ಅಂದ. ನಾನು ದುಡಿಯೋದ? ನಾನೇನು ದುಡಿಯೋದು, ಹೇಗೆ ಮಾಡೋದು ನನಗೆ ಗೊತ್ತಿಲ್ಲ. ಒಂದು ಕೆಲಸ ಮಾಡು, ನೀನು ಏನು ಮಾಡ್ಬೇಕು ಹೇಳಪ್ಪ? ಮನೆ ಮನೆಗೆ ಪೇಪರ್ ಹಾಕು ಅಂದ. ನಾನೊಬ್ಬ ಪೇಪರ್ ಬಾಯ್, ಪೇಪರ್ ಹಾಕಕ್ಕೆ ಶುರು ಮಾಡಿದೆ. ಪ್ರತಿಯೊಂದು ಮನೆಗೂ ಬೆಳಗ್ಗೆ 4:30-5 ಗಂಟೆಗೆ ಹೋಗಿ ಎಲ್ಲರ ಮನೆಗೂ ಪೇಪರ್ನ ಹಿಂಗೆ ಸಿಕ್ಕಿಸ್ಕೊಂಡು ಹಿಂಗೆ ಸುಲಿದು ಮುಂದಗಡೆ ಪೇಪರ್ ಪೇಪರ್ ಅಂತ ಹಿಂಗೆ ಎಸ್ಬಿಟ್ಟೋಗೋದಿದೆಯಲ್ಲ, ಅದೊಂದು ಭಾಳ ಅದ್ಭುತವಾದ ಕ್ರಿಯೆ ಕಣ್ರಿ, ತುಂಬ ಚೆನ್ನಾಗಿರ್ತಾ ಇತ್ತು. ಇದನ್ನು ಸಂತೋಷವಾಗಿ ನಾನು ನಂಬಿಕೊಂಡೇ ಮಾಡ್ತಿದ್ದೆ. ನಾನು ಕನ್ನಡಪ್ರಭ, ಪ್ರಜಾವಾಣಿ, ದಿನಮಣಿ ಕದೀರ್ ಮತ್ತು ಹಿಂದಿ ಅನೇಕ ಪೇಪರ್ಗಳು, ಇಂಗ್ಲೀಷ್ ಪೇಪರ್ಗಳು, ಆಂಧ್ರಪ್ರಭಾ, ಇದನ್ನೆಲ್ಲ ಹಾಕ್ತಾ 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 ಮನೆಮನೆಗೆ ಪೇಪರ್ ಹಾಕ್ತಾ ಅದರಿಂದ ಬರೋ 30 ರೂಪಾಯಲ್ಲಿ ಕೂಡ ಹಾಕಿ ಪುಸ್ತಕ ತೊಗೊಂಡೆ. ಅದೇ 30 ರೂಪಾಯಲ್ಲಿ ಮುಂದೊಂದು ದಿನ ರಂಗತರಬೇತಿ ಶಿಬಿರಕ್ಕೂ ಸೇರ್ಕೊಳ್ಳೋಕ್ಕೆ 30 ರೂಪಾಯಿ ನನಗೆ ಆವಾಗ ಕೊಡೋರು, ನಂಗೆ ಭಾಳ ಸಂತೋಷ. ಆವಾಗ ಪ್ರತಿಯೊಂದು ಮನೆಗೂ ಪೇಪರ್ ಹಾಕ್ತಾ ಹೋಗ್ತಿದ್ದಾಗ ಆಗ್ತಿದ್ದು ಎಕ್ಸ್ಪರಿಮೆಂಟ್ ಬೇರೆ. ಪೇಪರ್ನ ಹಿಂಗೆ ಎಸೆಯೋ ಟೈಮು ಕರೆಕ್ಟಾಗಿ ಅವ್ರು ಹಾಲು ತೊಗೊಂಡು ಮನೆಯಿಂದ ಹೊರಗಡೆ ಹಿಂಗೆ ಬರೋ ಪಟಾರ ಅಂತ ಅವ್ರಲ್ಲಿ ಬಿದ್ದೋಗೋದು, ಅವ್ರ ಕೈಲಿ ಬೈಸ್ಕೊಳ್ಳುವೆ. ಆಮೇಲೆ ಇನ್ನೊಂದು ಸಲ ಯಾವುದೋ ಮನೆಗೆ ಒಂದು ಶಿಡಿ ಪೇಪರ್ ಹಾಕ್ಬಿಟ್ಟಿದ್ದೀನಿ, ಆ ಮನೆಯವ್ರು ಇಲ್ಲವೇ ಇಲ್ಲ, ಮನೆ ಖಾಲಿ ಮಾಡ್ಕೊಂಡು ಹೋಗಿದ್ದಾರೆ, ಬರೀ ನನ್ನ ಪೇಪರ್ ಅಲ್ಲಿ ಬಿದ್ದಿದೆ. ನನಗೆ ಈ ಥರದ ಎಕ್ಸ್ಪೀರಿಯನ್ಸ್, ಪೇಪರ್ ಬಾಯಿಗಳು ಕಷ್ಟ ಇದೆಯಲ್ಲ ಅದನ್ನು ನೋಡ್ಕೊಂಡು ಎಷ್ಟು ಎಕ್ಸ್ಪರ್ಟ್ ಆಗಿಬಿಟ್ಟಿದ್ದೆ ಅಂದರೆ, ನಾನು ಪೇಪರ್ನ ಹಾಕುವ ಬಾಯಾಗಿ ಸೈಕಲಲ್ಲಿ ತುಳ್ಕೊಂಡು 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 ಹಿಂಗೆಲ್ಲ ಹೋಗ್ತಾ ಹೋಗ್ತಾ ಎರಡೂ ಕೈನು ಬಿಟ್ಬಿಟ್ಟು ಆರಾಮಾಗಿ ಪೇಪರ್ನ ಹಿಂಗೊಂದು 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 ಎಸ್ಕೊಂಡು ಹೋಗಿದ್ದ ದಿನಗಳಿದೆ. ಅಂದರೆ ಅಷ್ಟು ಎಕ್ಸ್ಪರ್ಟ್ ಆಗಿಬಿಟ್ಟಿದ್ದೆ ನಾನು. ನಮ್ಮಮ್ಮ ಆ ಥರ ದುಡ್ಡೆಲ್ಲ ಅವ್ನು ಸೈಕಲ್ ರಿಪೇರಿಗೆ ಹೋಗುತ್ತೆ ಸುಮ್ಮನೆ ಹಂಗಂತಾನೆ ಅನ್ನೋರು. ಆದರೆ ಪೇಪರ್ ಹಾಕುವಾಗ ನನಗೆ ಸಿಗ್ತಾ ಇದ್ದಿದ್ದ ಮಜಗಳು ಬೇರೆ ಬೇರೆ ಇರ್ತಾ ಇತ್ತು. ಪ್ರತಿಯೊಂದು ಮನೆ ಮುಂದೆನೂ ಕಾಣಿಸ್ಕೋತಾ ಇದ್ದಂಥ ಹುಡುಗ ಹುಡುಗಿ, ಇನ್ಯಾವುದೋ ಮನೇಲಿ ದೊಡ್ಡ ಶ್ರೀಮಂತ ಮನೇಲಿ ಆಗ್ತಾನೆ ಎದ್ದು ಬರೆದು ಮೈಗಳರಾಗಿರುವಂಥ, ಅವ್ರೇನೂ ಕೆಲಸ ಮಾಡಿದೆ ಸುಮ್ಮನೆ ಕೂತ್ಕೊಂಡು ಆಕಳಕ್ಕೆ ಹೊಡಿತಾ ಇರುವಂಥ ಶ್ರೀಮಂತರುಗಳು, ಇನ್ಯಾವುದೋ ಮಿಡ್ಲ್ ಕ್ಲಾಸ್ನಲ್ಲಿ ಮನೆ ಪೇಪರ್ ಕಾಯ್ಕೊಂಡು ಕೂತಿದ್ದ ಪೇಪರ್ ಬಂದ ತಕ್ಷಣ ನಮ್ಮರುವಾಗಿ ಬಿಡಿಸ್ಕೊತಾ ಇದ್ದಂಥ ಜನ, ಮತ್ತು ದುಡ್ಡಿಸ್ಕೊಳ್ಳೋಕೆ ಹೋದಾಗ ಪ್ರತಿಯೊಬ್ಬರು ಪ್ರತಿಕ್ರಿಯೆಗಳು, ಮತ್ತು ಪ್ರತಿಯೊಂದು ಮನೆಗೂ ಹಾಕ್ತಾ ಹಾಕ್ತಾ ಒಂದು ಮನೇಲಿ ಯಾವುದೋ ಸುಂದರವಾದ ಹುಡುಗಿ ಅಂದರೆ ನಾವು ಪೇಪರ್ ಬಾಯ್ಗಳು, ಇವತ್ತು ಅವಳು ಈಚೆ ನಿಂತಿದಾಳ ಬಂದಲೋ ಇಲ್ವೋ, ಅವಳಿಗೆ ಹೊಡಿಬೋದ ಪೇಪರ್ನ, ಅವಳು ಇಸ್ಕೋತಾಳ, ಅವಳು ನೋಡಿ ನಮ್ಮನ್ನು ನಗ್ತಾಳ, ಅವಳ ಕಿರುಣಗೆಯಿಂದ ಅವಳ ಮೆರುಣಗೆಯಿಂದ ನಮ್ಮ ಮೈಯಲ್ಲಿ ಹುಟ್ಟುವಂಥ ರೋಮಾಂಚಕತೆಗಳೇನು, ಇದನ್ನೆಲ್ಲವನ್ನು ನಾನು ಗಮನಿಸ್ತಿದ್ದೆ. ನಮ್ಮಲ್ಲಾಗುವ ಬದಲಾವಣೆಗಳನ್ನು, ಯಾವುದೋ ಒಂದು ಹಾಸ್ಟೆಲ್ಗೆ ಪೇಪರ್ ಹಾಕಕ್ಕೆ ಹೋಗಿದ್ದೆ ಕಣ್ರಿ, ಆ ಪೇಪರಲ್ಲಿ ಪ್ರತಿ ಸಣ್ಣ ಹಾಕ್ಬೇಕಾದ್ರೆ ಒಂದು ದಿವಸ ನಾನು ಹಿಂಗೆ ಪೇಪರ್ ಎಸ್ದೆ ಬರಲಿಲ್ವಲ್ಲೋ ಅಂದವ್ನು ಯಾರೋ ಒಬ್ಬ. ನಾನು ಬಂತಲ್ಲ ಸಾರ್ ಅಂತ ಬಗ್ಗೆ ಹುಟ್ಟು ಹೋದೆ, ಹೋದ ತಕ್ಷಣ ಬಾಗಿಲಾಕೊಂಬಿಟ್ಟ ಆ ಹುಡುಗ, ನಾನು ಒಳಗಡೆ ಇದ್ದೀನಿ, ನನಗೆ ಭಯ ಆಗೋಕ್ಕೆ ಶುರು ಆಗ್ಬಿಡ್ತು, ಏನು ಮಾಡ್ತಾರೋ ಅಂತ. ಅವನು ಏನೋ ಚೆನ್ನಾಗಿದ್ದೀನೋ ಬರೀ ಅಂತ ಗಲ್ಲ ಬೇರೆ ಹಿಂಗಂತಾನೆ, ನನಗೆ ಇನ್ನೇನೇನು ಶುರು ಆಗ್ಬಿಡೋ ಅಂತ ನನ್ನ ಆತಂಕ. ಎಂತೆಂಥ ಜೀವನ ಎದುರಿಸಿದೆ ಅಂತಂದಾಗ ಭಾಳ ಮಜವಾಗಿರ್ತಾ ಇತ್ತು. ಅವರು ಕೊಟ್ಟ ದುಡ್ಡಲ್ಲಿ ನಾನು ಆಗಲೇ ಹೇಳ್ದಂಗೆ ಒಂದಷ್ಟು ಪುಸ್ತಕಗಳನ್ನ ತೊಗೊಂಡೆ. ಪುಸ್ತಕದ ಹುಚ್ಚು, ಪುಸ್ತಕ ನನ್ನ ಬದಲಾವಣೆ ಮಾಡಿದ ರೀತಿ ಮಾತ್ರ ಭಾಳ ಚೆನ್ನಾಗಿರ್ತಾ ಇತ್ತು ಅದು. ನನಗೆ ಆ ಕಾಲದಲ್ಲಿ ಅಂಥ ಟೈಮಲ್ಲಿ ಬರೀ ರಾಮಾಯಣ ಮಹಾಭಾರತ ಇದನ್ನು ಓದ್ಕೊಂಡಿದ್ದವನಿಗೆ ನನ್ನ ಬದಲು ಮಾಡಿದ್ದು ಒಂದು ಫೈನ್ ಮಾರ್ನಿಂಗು ಲಂಕೇಶ್ ಪತ್ರಿಕೆ ಎನ್ನುವ ಆಗ ತಾನೇ ಉದಯವಾದ ಒಂದು ಪತ್ರಿಕೆ. ಲಂಕೇಶ್ ಪತ್ರಿಕೆ ಬ್ಲ್ಯಾಕ್ ಆ್ಯಂಡ್ ವೈಟ್ ಸುಂದರಿ, ಆಗ ಏನೋ ಅಡ್ವರ್ಟೈಸ್ಮೆಂಟ್ ಇಲ್ಲ. ನಾನು ತೆಗೆದು ಓದ್ತಾ ಇದ್ದೆ. ಫಸ್ಟು ಆರಂಭದಲ್ಲಿ ನನಗೆ ಟೀಕೆ ಟಿಪ್ಪಣಿ ಅಂತ ಒಂದು ಬರ್ತಾಯಿತ್ತು, ತುಂಬ ಇಷ್ಟ ಆಗ್ತಾಯಿತ್ತು. ಮರೆಯುವ ಮುನ್ನ ಅಂತ ಒಂದು ಕಾಲಂ ಬರ್ತಾಯಿತ್ತು, ತುಂಬ ಇಷ್ಟ ಆಗ್ತಾಯಿತ್ತು.
ಅದೇ ಥರ ತುಂಟಾಟನೂ ಇಷ್ಟ ಆಗ್ತಾಯಿತ್ತು. ಆಮೇಲಿಂದ ಅವರು ಒಂದು ಕ್ವಶನ್ ಆನ್ಸರ್ದೊಂದು ಇಟ್ಕೊಂಡಿದ್ರು, ಅದಕ್ಕೆ ಅನೇಕ ಕ್ವಶನ್ಗಳನ್ನ ಕೇಳೋದು. ಮತ್ತು ಆಸುಪಾಸು ಲಂಕೇಶ ನನಗೊಬ್ಬ ದೊಡ್ಡ ಹೀರೋ ಆಗಿಬಿಟ್ಟಿದ್ರು ಆ ಟೈಮಲ್ಲಿ. ನಾನು ಅತ್ಯಂತ ಟ್ರೆಡಿಷನಲ್ ಆದ ಫ್ಯಾಮಿಲಿಯಿಂದ ಬಂದು ಟ್ರೆಡಿಷನ್ ಓದ್ತಾ ಭಾರತವನ್ನು ಅರ್ಥ ಮಾಡ್ಕೋತಾ ಇದ್ದ ರೀತಿ ಬೇರೆ ಆಗಿತ್ತು. ಆದರೆ ಯೌವನದಲ್ಲಿ ನನಗೆ ಸಿಕ್ಕಂಥ ಈ ಲಂಕೇಶ್ ಪತ್ರಿಕೆ ಎನ್ನುವ ಒಂದು ಪ್ರಜ್ಞೆ ನನ್ನನ್ನು ಬದಲು ಮಾಡ್ತಾ ಹೋಯಿತು. ಅನೇಕ ವಿಚಾರಗಳು ಗೊತ್ತಾಯಿತು. ಕಂಡಿದ್ದೆಲ್ಲವನ್ನೂ ಒಪ್ಪಿಕೊಳ್ಳುವ ಗುಣ ಏನು ಬೇಕಾಗಿಲ್ಲ. ಕಂಡಿದ್ದೆಲ್ಲವನ್ನು ಪ್ರಶ್ನಿಸಿ ವಿಚಾರ ಮಾಡಿ ಆನಂತರ ಒಪ್ಪಿಕೊಳ್ಳುವ ಅಥವಾ ಎಲ್ಲವೂ ಚರ್ಚೆಯನ್ನು ಮುಕ್ತವಾಗಿಡಬಹುದಾದಂಥ ಗುಣವನ್ನು ನನಗೆ ಲಂಕೇಶ್ ಪತ್ರಿಕೆ ಕಲಿಸ್ಕೊಡ್ತು. ಅಲ್ಲಿಂದ ನಿಧಾನವಾಗಿ ನಿಧಾನವಾಗಿ ಅರಳುಕೊಳ್ತಾ ಹೋದೆ. ಒಂದು ಫೈನ್ ಮಾರ್ನಿಂಗು ಕಾಲೇಜ್ನಲ್ಲಿದ್ದಾಗ ನನಗೆ ಒಂದು ಪಾಂಪ್ಲೆಟ್ ಸಿಕ್ಕುತ್ತೆ. ಈ ಪಾಂಪ್ಲೆಟು ನನಗೆ ಆ ಪೇಪರ್ ಹಾಕ್ಬೇಕಾದ್ರೆ ಮಧ್ಯದಲ್ಲಿ ಹಿಂಗೆ ಹಾಕಿ ಹಾಕಿ ಕಳಿಸ್ತಾರಲ್ಲ, ಆ ಪೇಪರ್ ನಿಂಗೆ ಓಪನ್ ಮಾಡಿದ ತಕ್ಷಣ ಏನಾಯಿತು, ರಂಗ ತರಬೇತಿ ಶಿಬಿರ. ನಮ್ಮ ಅಣ್ಣಂಗೆ ಕೇಳಿದೆ, ಅವನು ಕೊಟ್ಟ ತೊಗೊಂಬಂದು ನಾಟಕ ಹುಚ್ಚವನೇ ತೊಗೊಂಡು ನೋಡು ರಂಗ ತರಬೇತಿ ಶಿಬಿರ. ರಂಗ ತರಬೇತಿ ಏನಂಗಂದ್ರೆ ಅಂತ. ಅಲ್ಲಿವರೆಗೂ ಕುರುಕ್ಷೇತ್ರ, ಪೌರಾಣಿಕ, ಆ ನಾಟಕ, ಈ ನಾಟಕ ಎಲ್ಲ ಮಾಡ್ಕೊಂಡಿದ್ದವನಿಗೆ ಮೊದಲ ಬಾರಿಗೆ ಶಾಸ್ತ್ರೀಯ ರಂಗಕಲೆಯನ್ನು ಅಧ್ಯಯನ ಮಾಡುವಂಥ ಒಂದು ಅದ್ಭುತವಾದ ವಿಚಾರ ಸಿಕ್ಕತ್ತೆ. ಅದನ್ನು ಕಲ್ಸಕ್ಕೆ ಬಂದಿರೋರು ಅಶೋಕ ಬಾದರದಿನಿ ಅಂತ, ಎನ್ ಎಸ್ ಡಿ ಮುಗಿಸ್ಕೊಂಡು ಬಂದ, ಆಗ್ತಾನೇ ಬಂದಂಥ ಒಬ್ಬ ಯೌವನದ ಅತ್ಯದ್ಭುತವಾದಂಥ ಒಬ್ಬ ಮನುಷ್ಯ. ವಿಚಾರಶೀಲ, ತುಂಬ ಟ್ಯಾಲೆಂಟೆಡ್ಡು, ಹಾಡ್ತಾನೆ, ನಾಟಕ ಡೈರೆಕ್ಟ್ ಮಾಡ್ತಾನೆ. ನಾನು ಮೊದಲನೇ ದಿವಸ ಹೋಗ್ತೀನಿ, ಎಲ್ಲ ಲೆಕ್ಚರ್ಸ್ಗಳು ಯೋಗ ಮಾಡ್ತಾರೆ, ಎಕ್ಸಸೈಸ್ ಮಾಡ್ತಾಯಿದ್ದಾರೆ. ಯೋಗ ಎಕ್ಸಸೈಸ್ ಎಲ್ಲ ಮಾಡ್ತಾಯಿದ್ದಾರೆ, ರಂಗಭೂಮಿಗೂ ಇದಕ್ಕೂ ಏನು ಸಂಬಂಧ ಅಂತ. ಆದರೆ ರಂಗಭೂಮಿ ಮಾಡೋನು ಶಾಸ್ತ್ರೋಕ್ತವಾಗಿ ಕಲಿಬೇಕು, ಒಂದು ಸ್ಕೂಲ್ ಥರ ಇದು ಅಂತ. 21 ದಿನಗಳ ರಂಗ ತರಬೇತಿ ಶಿಬಿರ ಮಂಡ್ಯದ ಗೆಳೆಯರ ಬಳಗ ನನಗೆ ಕೊಟ್ಟಂಥ ಕಾಣಿಕೆ ಅದ್ಭುತ. ಅಲ್ಲಿದ್ದ ಲೆಕ್ಚರ್ಸ್ಗಳು ಅಷ್ಟೇ ಭಾಳ ಸಪೋರ್ಟ್ ಮಾಡಿದ್ರು. ನಾನು ಗೌರ್ಮೆಂಟ್ ಕಾಲೇಜು ಹುಡುಗ, ಅಲ್ಲಿ ಬೇರೆ ಬೇರೆ ಲೆಕ್ಚರ್ಸ್ಗಳಿದ್ದರು. ಆದರೆ ನಾನು ಎಲ್ಲ ನನ್ನ ನಾಟಕ ಚಟುವಟಿಕೆ ಇಂಪ್ರೂವ್ ಮಾಡ್ಕೊಂಡಿದ್ದು ಟಿ ಎಸ್ ಕಾಲೇಜ್ನಲ್ಲಿ. ಅಲ್ಲಿ ಕೆ ವಿ ಶಂಕರಗೌಡ ಅಂತ ಭಾಳ ಅದ್ಭುತವಾದಂಥ, ನಮ್ಮ ಮಂಡ್ಯ ಜಿಲ್ಲೆಯನ್ನು ವೃದ್ಧಿ ಮಾಡಿದಂಥ ಭಾಳ ಸೊಗಸಾದಂಥ ಒಬ್ಬ ದೊಡ್ಡ ಮನುಷ್ಯನ ಜೊತೆ ಬದುಕುವ ಅವಕಾಶ ಸಿಕ್ತು. ಅವ್ರ ಮಗ ಸಚ್ಚಿದಾನಂದ ಅಂತ, ಆಮೇಲೆ ಬಿ ಜಯಪ್ರಕಾಶ್ ಗೌಡ ಅಂತ, ಲಿಂಗಣ್ಣ ಬಂದುಕಾರ್ ಅಂತ, ಕುಮಾರ್ ಅಂತ, ಶಿವಾನಂದ್ ಅಂತ ತುಂಬ ಜನ. ಅದು ಲೈಬ್ರರಿ ಶಿವರಾಮ್ ಅಂತ ಒಬ್ಬರಿದ್ದರು. ಅದು ಎಷ್ಟೊಂದು ಜನ ಗೆಳೆಯರು ನನ್ನ ಇರೋ ಅಷ್ಟು ಜನದಲ್ಲಿ ಸಣ್ಣ ಹುಡುಗ ನಾನು, ನನ್ನನ್ನು ತುಂಬ ಪ್ರೀತಿ ಮಾಡಿದ್ರು. ನಾನು ರಂಗೂವಿ ಮಾಡ್ತಾ ಇದ್ದಂಗೆ ಅವ್ರಿಗೆ ತಮಾಷೆ ಅನ್ನಿಸ್ತಾ ಇತ್ತು. ಇವನೇನು ರಂಗೂವಿ ಮಾಡ್ತಾರೆ, ಏನು ನಾಟಕ ಮಾಡ್ತಾನೆ ಹುಡುಗ. ನಾನು ಅಲ್ಲಿ ಕಾಪಿ ಲೋಟ್ಗಳನ್ನ ತೊಳಿತಾ ಇದ್ದೆ, ಕಾಪಿಂಗ್ ಅಂತ ಇದ್ದೆ, ತಗೊಂಬಂದು ಹಿಂಗಿಡ್ತಾ ಇದ್ದೆ, ನಾಟಕ ಸೆಡಲ್ ನಿಂತ್ಕೊಂಡು ನಾಟಕ ನೋಡ್ತಾ ಇದ್ದೆ. ಯಾವುದೋ ನಾಟಕದಲ್ಲಿ ಮುಖ್ಯವಾದ ಒಂದು ಪಾತ್ರ ಕೊಟ್ಟರು, ನಾನು ಸುಮಾರಾಗಿ ಮಾಡಿದೆ, ಭಾಳ ಏನು ಚೆನ್ನಾಗಿ ಮಾಡಲಿಲ್ಲ, ಆದರೆ ಸುಮಾರಾಗಿ ಮಾಡಿದೆ. ಆದರೆ ಆ ನಾಟಕದಲ್ಲಿ ವೀಕ್ ಆಗಿದ್ದವನಿಗೆ ನನಗೆ ಹೋಗ್ತಾ ಒಂದು ಒಳ್ಳೆ ಮಾತು ಹೇಳ್ಬಿಟ್ಟು ಹೋದರು ನಮ್ಮ ಗುರುಗಳು ಅಶೋಕ್ ಬಾದ್ರಿನವರು. ಈ ಹುಡುಗನಿಗೆ ರಂಗಭೂಮಿ ಭವಿಷ್ಯ ಇದೆ, ಸರಿಯಾಗಿ ಅವನು ಒಳ್ಳೆ ದಾರಿನಲ್ಲಿ ಹೋಗಬೇಕು ಅಂತ. ಡಿಗ್ರಿ ಮುಗಿಯೋದು ಕಾಯ್ತಾ ಇದ್ದೆ, ಪೇಪರ್ ಆಗ್ತಾ ಕಾಯ್ತಾ ಇದ್ದೆ ಕಾಯ್ತಾ ಇದ್ದೆ. ಆವಾಗ ಬೀದಿ ನಾಟಕಗಳು ನೋಡೋಕ್ಕೆ ಸಿಕ್ಬಿಡ್ತು. ನನ್ನ ಬದುಕಿನಲ್ಲಿ ಬೀದಿ ನಾಟಕಗಳು ಒಂದು ಪ್ರತಿಭಟನೆಯ ಅಸ್ತ್ರ ಅಂತ ರೋಮಾಂಚಕಾರಿಯಾಗಿ ನನಗೆ ಅರ್ಥ ಆಗಿದ್ದೆ. ಹಾಗೆ ಪ್ರತಿಭಟನೆ ಯಾಕೆ ಬೇಕು ಅಂತಂದರೆ, ರಂಗಭೂಮಿಯ ಮೂಲ ದ್ರವ್ಯವೇ ಪ್ರತಿಭಟಿಸುವುದು. ಅಂದರೆ ಬಂಡಾಯದ ಅರ್ಥ ಯಾವುದು ಅಂತಂದರೆ, ಜಗತ್ತನ್ನು ನಿಯಂತ್ರಿಸುವುದು ಮಾತ್ರವಲ್ಲ, ಜಗತ್ತನ್ನು ಪ್ರಶ್ನಿಸುವುದು ಅಂತ. ಆ ಥರ ಒಂದು ಬೀದಿ ನಾಟಕ ಎಸ್ ಮೂರ್ತಿಯವ್ರದ್ದು ನೋಡಿದ್ದು, ಪ್ರತಿಯೊಂದು ಸರ್ಕಲಿಂದ ಸರ್ಕಲ್ಗೆ, ಬೀದಿಯಿಂದ ಬೀದಿಗೆ ಹೋಗಿದ್ದು ನನಗೆ ಬೇರೆ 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 ಅರ್ಥಗಳು ಕೊಡೋಕ್ಕೆ ಕಾರಣ ಆಯಿತು. ಹಾಗಾಗಿ ನನಗೆ ಈಗಲೂ ಬೀದಿ ನಾಟಕಗಳು ಬರೀ ವಿಚಾರ, ಬರೀ ಹೋರಾಟ ಮಾತ್ರವಲ್ಲದೆ ಗುಂಪಿನಲ್ಲಿ ಬದುಕುವ ಕಲೆಯನ್ನು, ಜನರೊಟ್ಟಿಗೆ ಅರ್ಥ ಮಾಡಿಕೊಳ್ಳುವಂಥ ಗುಣವನ್ನು ಬೀದಿ ನಾಟಕ ನನಗೆ ಕಲಿಸ್ಕೊಡ್ತು. ಅದಕ್ಕೆ ಯಾವತ್ತೂ ಅದ್ರ ಬಗ್ಗೆ ಒಂದು ದೊಡ್ಡ ಗೌರವ ಇದ್ದೇ ಇದೆ.